ಇದೇನಿದು ದರಿದ್ರದ ಮಳೆ ನಿಲ್ಲಂಗೆ ಕಾಣೆ. ನಮ್ಮಮ್ಮ ಹೊಸ ಹೊಡ್ಕಬ ಹೊಸ ಹೊಡ್ಕಬ ಹೊಸ ಹೊಡ್ಕಬ ಬಡ್ಕೋತ ಸುಮ್ಕೇನಿಯ ಯೋಳಿ ಯೋಳಿ ಯೋಳಿ. ನಾನು ಏನು ಮಾಡಲಿ ಈ ಮಳೆನಾಗೆ ಸಾಯ್ಬೇಕು ಹೋಗಿ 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 ಅತ್ತಾಗೆ. ಹ್ಞೂ ಇನ್ನೂ ಎಷ್ಟೊತ್ತು ಅಂತ ನಿಂತ್ಕೋಬೇಕು ಇಲ್ಲೇ ನೆನೆಯ. ಥು, ನನ್ನ ಜೀವನ ಯಾಕೆ ಹಿಂಗಾಯ್ತು? ಮತ್ತೆ ಮೊದಲು ಥರ ನಾನು ಬೆಂಗ್ಳೂರಿಗೆ ಹೋಗ್ತೀನಲ್ಲ, ಹಂಗೆ ಹೋಗ್ಬಿಟ್ಟು ಅದೇ ಥರ ಜೀವನ ಮಾಡೋಕೆ ಹಾಕಿಲ್ವ ನನ್ನ ಕೈಲಿ? ಏನಾದರೂ ಪ್ಲಾನ್ ಮಾಡಬೇಕಲ್ವ ನಾನು? ಏ ಮಹಾ, ನಿಂತ್ ಕಡೆ ಮಳೆನಾಗ ಯಾಕೆ ನೆನಿತೀಯ? ಸಣ್ಣದಾಗ ತುಂತುರು ಬೀಳ್ತಾ ಇಲ್ವಾ? ಅಯ್ಯೋ ಮಹಾ, ಫಸ್ಟು ಸೈಡ್ಗೆ ಹೋಗಿ ಬಚ್ಚಿಕೋಬೇಕು ನಾನು. ಈ ಎತ್ತಿನ ಗಾಡಿಯಿಂದ ಇದ್ರೆ ಕಾಣಲ್ಲ ಬಿಡು. ಏ ಮಹಾ, ಮಳೆನಾಗೆ ಮಳೆ ತ್ಯಾವ, ಬೇಡ ಬೇಡ ಅಂದ್ರೂ ಕೇಳೋದಿಲ್ಲ. ನೆನ್ಕೊಂಡು ನೋಡಿ ಹೆಂಗ್ ಓಡೋಗ್ತಾ ಇದೀಯ ಅಂತ ಹೇಳಿ. ಬಾ, ಸುಮ್ಮನೆ ಅಮ್ಮ ಕಾಯ್ತಾ ಇರ್ತಾರೆ. ಅಯ್ಯೋ ಮಾವ, ನಾನಂತೂ ಬರಲ್ಲ. ಮಳೆಗೆ ನೆನೆಯೋದು ಅಂದ್ರೆ ನಂಗೆ ತುಂಬಾ ಇಷ್ಟ. ಅಂಥದ್ರಾಗೆ ಮಳೆ ಬರ್ತಾ ಇರ್ಬೇಕಾದ್ರೆ ನಾನು ನೆನೆದೇ ಇರ್ತೀನ? ನಾನಂತೂ ಫುಲ್ ನೆನ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಕೊಂಡೇನೆ ಬರೋದು. ಬೇಕಾದ್ರೆ ನೀವು ಹೋಗು. ಅಯ್ಯೋ ಮಾವ, ನೀವು ಸುಮ್ಮನೆ ಹೋಗಿ ಅಂತ ಹೇಳಿದ್ನಲ್ಲ, ನೀವು ಒಳ್ಳೆ ಕೊಡೆ ಹಿಡ್ಕೊಂಡು ಬಂದ್ಬಿಟ್ಟಿದ್ದೀರಾ. ಅಯ್ಯೋ ಮಹಾ, ಮಳೆಗೆ ನೆಂದು ನೆಗಡಿಯಾಗಿ ಜ್ವರ ಬಂದು ಮತ್ತೆ ಅದು ನಾನು ನೋಡಿ ನಮ್ಮಮ್ಮ ಅಯ್ಯೋ ಅವ್ಳಿಗೆ ಹುಷಾರಿಲ್ಲ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳಿ ಇದೆಲ್ಲ ನನಗೆ ಬೇಕಾ? ನನ್ನ ಮಾತು ಕೇಳು, ಸುಮ್ಮನೆ ಬಾ ಮನೆಗೆ ಹೋಗೋಣ. ಇಲ್ಲೆಲ್ಲ ಮಳೆಗೆ ನೆನ್ಕೊಂಡು ಕೂತ್ಕೊಂಡ್ರೆ ಮತ್ತೆ ನಿಜವಾಗೂ ಹಾಸ್ಪಿಟಲ್ ಹೋಗಿ ಇಂಜೆಕ್ಷನ್ ತಗೊಂಡು ಬರ್ಬೇಕಾಗ್ತೈತೆ. ಅಯ್ಯೋ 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 ಅಯ್ಯೋ, ನಾನು ಇಷ್ಟಪಟ್ಟಿರೋ ಹುಡುಗ ಇವನ ಜೊತೆನೇ ಇದ್ದಿದ್ರೆ ಚೆನ್ನಾಗಾದ್ರೂ ಇರ್ತಿದ್ನೋ ಏನೋ. ನೋಡು, ಈ ಮಹಾ ಬುಟ್ಟಿಗೆ ಹಾಕೊಂಡ್ಬಿಟ್ಟು ಎಷ್ಟು ನೀಟಾಗಿ ಖುಷಿ ಖುಷಿಯಾಗವಳೆ. ನನಗಂತೂ ಸಹಿಸಕ್ಕೇನೆ ಆಗ್ತಾ ಇಲ್ವಲ್ಲ. ಇವರಿಬ್ರು ಇಷ್ಟು ಖುಷಿ ಖುಷಿಯಾಗಿರೋದು ನೋಡಿದ್ರೆ ಹೊಟ್ಟೆ ಎಲ್ಲ ಉರಿದು ಹೋಗ್ತಾ ಇತ್ತು ನನಗಂತೂ. ಬೆಂಗಳೂರಾಗಿರೋ ತನಕ ನನಗೇನು ಗೊತ್ತಾಯ್ತಾ ಇರಲಿಲ್ಲ. ಹೆಂಗ್ವಲ್ಲಿ ಸುಖವಾಗಿದ್ನಲ್ಲ, ಯಾರೂ ನೆನಪಾಗ್ತಾ ಇರಲಿಲ್ಲ. ಈಗ ನೋಡಿದ್ರೆ ಒಂದೊಂದೇ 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 ಎಲ್ಲ ನೆನಪಾಗ್ತೈತೆ. ಇವರೇನು ಇಷ್ಟು ಖುಷಿಯಾಗವ್ರಲ್ಲ, ನನ್ನ ಜೀವನನೇ ಮುಗಿಸ್ಕೊಬಿಟ್ಟೆ ನಾನು. ಈ ಕೊಡೆನ ನೀವೇ ಇಟ್ಕೊಂಡು ಇಲ್ಲಿಂದ ಹೋಗಿ, ನಾನು ಆರಾಮಾಗಿ ನಿಧಾನಕ್ಕೆ ನಡ್ಕೊಂಡ್ಬಿಟ್ಟು ಬರ್ತೀನಿ, ಸರಿನಾ? ಅತ್ತೆ ಕೇಳಿದ್ರೆ ಹೇಳಿ, ಅವಳನ್ನೇ ಬೇಕು ಅಂತ ಹೇಳ್ಬಿಟ್ಟು ಓಡೋಗ್ಬಿಟ್ಲು, ಕೊಡೆ ಬೇಡ ಅಂತ ಹೇಳಿದ್ಲು ಅಂತ ನೀವು ಹೇಳಿ ನನ್ನ ಮೇಲೇ. ನನಗೇನು ಬೇಜಾರಿಲ್ಲಪ್ಪ. ಇಂಜೆಕ್ಷನ್ ತಗೊಂಡ್ರು ನಿಮ್ಮ ಜೊತೆ ತಾನೇ ತಗೊಳ್ಳೋದು. ನೀವು ಬರ್ತೀರ ತಾನೇ ಜೊತೆಗೆ. ನಿಮ್ಮ ಜೊತೆ ಕರೆದ್ರೆ ಎಲ್ಲಿಗೆ ಬೇಕಾದರೂ ಬರ್ತೀನಿ. ನನಗಂತೂ ಏನೂ ಬೇಜಾರಿಲ್ಲ. ಮಾವ ವಾರಕ್ಕೊಂದಿನ ಬರ್ತೀರಾ, ಬೆಂಗಳೂರಿಗೆ ಹೋಗ್ತೀರಾ. ನಿಮ್ಮ ಮೊದಲನೇ ಸಂಬಳ ಬಂತಲ್ವಾ, ನನಗೇನು ಕೊಡಿಸ್ತಾ ಇಲ್ವಲ್ಲ ನೀವು? ಇನ್ನೂ ಬಂದಿಲ್ಲಮ್ಮ, ಬಂದ್ಮೇಲೆ ಕೊಡಿಸ್ತೀನಿ. ಅಂದರೆ ಅವ್ನು ಹೇಳಿದ ನಿಜನಾ? ಇವನು ಲಕ್ಷ ಲಕ್ಷ ಸಂಬಳ ದುಡಿತಾವನ? ಹೋ ದೇವ್ರೆ, ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಬಿಟ್ಟೆ. ಇವರಿಬ್ರು ಚೆನ್ನಾಗಿರೋದು ಜೊತೆಗಿರೋದು ನೋಡ್ತಾ ಇದ್ರೆ ನನಗೆ ಹೊಟ್ಟೆಗೆಲ್ಲ ಬೆಂಕಿ ಬಿದ್ದಂಗೆ ಆಗ್ತೈತೆ. ತು, ನಾನು ಇಷ್ಟಪಟ್ಟಿರೋ ಹುಡುಗ, ಹೊಚ್ಚು ನನ್ನ ಹುಡುಗ. ನಾನು ಎಷ್ಟು ಇಷ್ಟಪಟ್ಟಿದ್ದೀನಿ ಅವನ್ನ. ಇವಳು ಬರೋದಕ್ಕಿಂತ ಮುಂಚೆನೇ ನಾನು ಇಷ್ಟಪಟ್ಟಿರೋದು. ನಾನು ಇಷ್ಟಪಟ್ಟು ಪಿರುತಿ ಮಾಡಿ ನನ್ನ ಜೊತೆನೇ ಅವ್ನು 2-3 ತಿಂಗಳು ಇದ್ದು ಎಲ್ಲ ಮಾಡ್ದ. ಇವಾಗ ಚೆನ್ನಾಗಿ ಬೆಳೆದವನೇ ಅಂತ ಹೇಳ್ಬಿಟ್ಟು ಇವಳು ಬಂದು ಇವಾಗ ತಗ್ಲಾಕೊಂಡವಳೆ. ನನ್ನ ಹುಡುಗ ಅವನು, ಇವಳು ಯಾಕೆ ಬರಬೇಕು? ಥು. ಸರಿ ಮಹಾ, ಮಳೆ ಬರ್ತೈತೆ, ಆಟ ಆಡ್ಬೇಡ, ನನ್ನ ಮಾತು ಕೇಳ್ಬಾ. ಸುಮ್ಮನೆ ಹೋಗೋಣ ಬಾ. ಸುಮ್ಮನೆ ಮಳೆಗೆ ಯಾಕೆ ನೆನಿಬೇಕು ನಾವಿಬ್ರು? ಹಾಗೇನೇ ಅಮ್ಮ ಹೇಳಿದ್ರು ಹಬ್ಬಕ್ಕೆ ಏನೇನೋ ತರಬೇಕು ಅಂತ ಹೇಳಿ. ನಡಿ ನಡಿ ಹೋಗಿ ಹಬ್ಬಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡ್ಬಿಟ್ಟು ಬರೋಣ. ಸರಿ, ನಾನು ಗಾಡಿ ತಗೊಂಡ್ಬಿಟ್ಟು ಬರ್ತೀನಿ. ಇಲ್ಲೇ ನಿಂತ್ಕೊಂತೀಯ ನೀನು? ಸರಿ, ಕೊಡೆ ತಗೊಂಡೋಗು, ನಾನು ಹಂಗೆ ನಿಂತ್ಕೊಂತೀನಿ. ಏನು ಬೇಡ, ಇಲ್ಲೇ ನಿಲ್ಸಿದ್ದೀನಿ ಗಾಡಿನ, ತಗೊಂಡು ಬರ್ತೀನಿ, ನಿಂತ್ಕೋ. ಹಾಗೆ ಹೋಗ್ಬಿಟ್ಟು ಹೋಗ್ಲಿ ಐಟಮ್ಸ್ ಎಲ್ಲ ತಗೊಂಡ್ಬಿಟ್ಟು ಬರೋಣ. ಅಮ್ಮ ಅವಾಗಾದ್ರೂ ಸಮಾಧಾನ ಮಾಡ್ಕೊಂತಾರೆ. ಸರಿ ಸರಿ, ಬೇಗ ಹೋಗಿ ತಗೊಂಬಿಟ್ಟು ಬಾ, ಹೋಗು. ಇವರಿಬ್ರು ಗಾಡಿನಾಗ ಹತ್ಕೊಂಡು ಹೋಗೋದು ಬೇರೆ ಹೋಗ್ತಾರ. ಥು, ಏನಕ್ಕೆ ಹೋಗ್ಬೇಕು ಇವರು? ಛೇ, ಏನು ಮಾಡಲಿ ನಾನು? ನನ್ನ ಹುಡುಗ ನನ್ನ ಜೊತೆನೇ ಇರಬೇಕಿತ್ತು. ಇವನು ಯಾಕೆ ಅವಳ ಜೊತೆ ಹೋದ ಅಂತಲೇ ಗೊತ್ತಾಗ್ತಿಲ್ಲ. ನಾನು ಇವನು ಜೋಡಿ ಚೆನ್ನಾಗೇನೇ ಇತ್ತು. ನನ್ನ ಹಿಂದೆ ಬಿದ್ದು ಸಾಯೋನು. ಇವಾಗ ನೋಡು, ನನ್ನನ್ನು ಮರೆತುಬಿಟ್ಟು ಎಷ್ಟು ಆರಾಮಾಗಿ ಇವಳ ಜೊತೆ ಕೈ ಹಿಡ್ಕೊಂಡು ಕೊಡೆ ಹಿಡ್ಕೊಂಡು ಮಳೆಯಲ್ಲಿ ಜೊತೆಯಲ್ಲಿ ಅನ್ನಂಗವನೇ. ಅಷ್ಟೇನೆ, ಹುಡುಗರು ಯೋಗ್ಯತೆಯೇ ಅಷ್ಟು. ನಮ್ಮನ್ನು ಬೇಗ ಮರೆತು ಬಿಡ್ತಾರೆ. ನಮ್ಮ ಬಗ್ಗೆ ಫೀಲಿಂಗ್ಸ್ ಅಂತೂ ಇಟ್ಕೊಳ್ಳೋದೇ ಇಲ್ಲ. ಮರೆತೋಗ್ಬಿಟ್ಟು ಇನ್ನೊಬ್ಳನ್ನ ಕೈ ಹಿಡ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಾರೆ. ನಾವು ನೋಡು, ಅವ್ರ ನೆನಪಾಗೆ ಕೊರಗ್ತಾ ಇರ್ತೀವಿ. ಈಗ ನೋಡು, ಅಚ್ಚು ಎಷ್ಟು ನೆನಪಾಗ್ತಾನೆ ನನಗೆ. ಅಚ್ಚು ಅಚ್ಚು ಅಂತ ನಾನು ಕೊರಗ್ತಿದ್ದೀನಿ, ಅವ್ನು ನೋಡಿದ್ರೆ ಮಹಾ ಹಿಂದೆ ತಿರುಗ್ತಾವನೆ. ಯಾವ ಲವ್ವು ಇಲ್ಲ, ಏನೂ ಇಲ್ಲ, ಎಲ್ಲ ಮೋಸನೇನೆ. ಇರು, 1 ನಿಮಿಷ ಬರ್ತೀನಿ. ಈ ಮಾವ ಹೇಳಿದ್ದೇನು ಕೇಳೋದಿಲ್ಲ. ಮಹಾ, ಬಾಯಿಲಿ. ಏ ಮಾವ, ನೀನೇ ಬಾ ಗಾಡಿ ತಗೊಂಡು. ಅಯ್ಯೋ, ಬಾ ಅಂತ ಹೇಳಿದ್ನಲ್ಲ, ಬಾ ಬೇಗ. ಇವಳೇನು ಬೇಕಂತ ಒಯ್ಯಾರ ಮಾಡ್ತಾವಳ? ನಾನು ಗಾಡಿಯಿಂದ ಬಚ್ಚಿಕೊಂಡಿದ್ದಕ್ಕೆ ಸೊರೋಯ್ತು. ಇಲ್ಲ ಅಂದಿದ್ರೆ ನನಗೆ ತೋರಿಸಿ ಉರಿಸ್ಬೇಕಲ್ಲ, ಅದಕ್ಕಾದ್ರೂ ವಯ್ಯಾರ ಮಾಡ್ಕೊಂಡು ಓಡಾಡೋಳು ಬಿಲಾಲಿ ಬಿತ್ರಿ. ನಂದನ್ನೆಲ್ಲ ಜೀವನ ಈಚೆ ಕಡೆಗೆ ಬೀದಿಗೆ ಬಂದೈತೆ. ಇವಳು ಮಾತ್ರ ಅದು ಹೆಂಗೆ ಖುಷಿಯಾಗಿರ್ತಾಳೆ? ಅದು ನನ್ನ ಕಣ್ಣು ಮುಂದೆನೇ. ನಾನು ಎಮ್ಮೆ ಗಿಮ್ಮೆ ಅಂತ ಹೊಡ್ಕೊಂಡು ಓಡಾಡ್ಕೊಂಡಿರ್ಬೇಕು, ಆದರೆ ಇವಳು ಮಾತ್ರ ಮಜಾ ಉಡಾಯಿಸ್ಕೊಂಡು ಖುಷಿಯಾಗಿರ್ಬೇಕಾ? ಏನು ಮಾಡೋದು? ಒಂದು ನನ್ನ ಗಂಡನ ಜೊತೆ ಚೆನ್ನಾಗಿದ್ದಾಗ ಇವ್ರ ಮುಂದೆ ನಿಂತ್ಕೊಂಡಿದ್ರೆ ಏನೂ ಆಯ್ತಾ ಇರಲಿಲ್ಲ. ಈಗ ನನ್ನ ಗಂಡನೇ ಉಗಿದ್ಬಿಟ್ಟವು ನನ್ನ. ಇವಾಗ ಇವ್ರು ಎಷ್ಟು ಆಡ್ಕೊಂಡು ಹೋಗ್ತಾರೋ ಏನೋ, ನನ್ನ ವಿಚಾರ ಎಲ್ಲ ಗೊತ್ತಾಗೋಗ್ಬಿಟ್ರೆ ಅಲ್ವಾ? ಏನೂ ಗೊತ್ತಾಗೋದು ಬೇಡ ಸದ್ಯಕ್ಕೆ. ಸುಮ್ಮನೆ ಇರ್ತೀನಿ. ಆಮೇಕಿಂದ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಆಯಿತು. ಈ ದರಿದ್ರದ ಮಳೆ ನಿಂತ್ಕಂತು ಹೆಂಗೋ. ಫಸ್ಟು ಅಲ್ಟಕ್ಕೆ ಹೋಗೋ ಹೊಡ್ಕೊ ಬರೋಣ.
ಲೇ ಮಹಾ, ನೀನಂತೂ ಬದ್ಲಾಗಿಲ್ಲ ನೋಡೆ. ಆರಾಮಾಗಿ ಕುಣ್ಕೊಂಡು ಓಡಾಡ್ಕೊಂಡಿದ್ಯಾ. ಯಾಕೆ ಇವ್ನಿಗೆ ಅಷ್ಟೊಂದು ತಲೆ ತಿಂತೀಯಂತೆ ಯಾವಾಗೂನು? ನಾನೆಲ್ಲಿ ತಲೆ ತಿನ್ಲೆ, ಇವನೇ ನನ್ನ ತಲೆ ತಿನ್ಬೇಕಷ್ಟೇನೆ. ನೀನ್ ಬಂದಿರೋದು ಕರ್ತಿರೋದ ಇವನು. ನಾನೆಲ್ಲ ಯಾಕಪ್ಪ ಹಿಂಗ್ ಕರಿತಾವನೆ ಅಂತ ಓಡ್ ಬಂದೆ ನಾನಂತೂ. ಸರಿ, ಈಗ 3 ಜನನು ಸಿಕ್ಕಿದೀವಲ್ವಾ, ಬರ್ರಿ ಹೋಗ್ಬಿಟ್ಟು ಓಡಾಡ್ಕೊಂಡು ಹೆಂಗೋ ಬಿಸಿ ಬಿಸಿ ಬಜ್ಜಿ ಪಾನಿಪುರಿ ಎಲ್ಲ ತಿನ್ಬೇಕು ಅಂತ ಅನ್ನಿಸ್ತಾಯ್ತು ಮಳೆಗೆ. ಹೋಗ್ಬಿಟ್ಟು ಚೆನ್ನಾಗಿ ತಿನ್ಕೊಂಡು ಓಡಾಡ್ಕೊಂಡ್ಬಿಟ್ಟು ಬರೋಣ. ಹೂನೆ, ನಾನು ಅದನ್ನೇ ನಿಂಗೆ ಹೇಳೋಣ ಅಂತ ಅನ್ಕೊಂಡೆ, ನೀನ್ ಬಾಯಿಂದನೇ ಬಂತಲ್ಲ. ಸರಿ ಸರಿ, ಬರ್ರಿ ಹೋಗ್ಬಿಟ್ಟು ಬಿಸಿ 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 ಬಜ್ಜಿ ಎಲ್ಲ ತಿನ್ಕೊಂಬಿಟ್ಟು ಬರೋಣ. ಹಾಗೆ ನನಗೆ ಯಾವ್ದಾದ್ರು ಮೂವಿ ಹಾಕಿದ್ರೆ ಅದನ್ನು ನೋಡ್ಕೊಂಬಿಟ್ಟು ಬರ್ಬೋದಿತ್ತು. ಆದರೆ ಸಂಜೆ ಆಗೈತೆ, ಇವಾಗಿನ ಎಲ್ಲಿ ಮೂವಿ ನೋಡೋದು ಅಲ್ವಾ? ಸರಿ ಬರ್ರಿ, ಸುಮ್ಮನೆ ಓಡಾಡ್ಕೊಂಬಿಟ್ಟು ಬರೋಣ. ಏನು 3 ಜನನು ಗಾಡಿನಾಗೆ ಹೋಗೋದಾ? ಅಷ್ಟೇ, 3 ಜನನು ಗಾಡಿನಾಗೆ ಹೋಗೋಣ ಬಿಡು. ನಾನು ಅಲ್ಲೇ ಇಳ್ಕೊಂತೀನಿ. ನೀವು ಅದೇನೋ ಐಟಮ್ಸ್ ತಗೋಬೇಕು ಅಂತಂದ್ರಲ್ಲ ಮನೆಗೆ, ನೀವೆಲ್ಲ ಐಟಮ್ಸ್ ತಗೊಂಡು ಆರಾಮಾಗಿ ಬನ್ನಿ ಅಷ್ಟೇನೆ. ಹಂಗೆ ಮಾಡೋಣ. ಮವ, ಅತ್ತೆ ಫೋನ್ ಮಾಡ್ಬಿಟ್ಟು ಕೇಳ್ಬಿಟ್ಟು ಏನೇನು ಬೇಕು ಅಂತ ಕೇಳಿ ವಿಚಾರಿಸ್ಕೊಂತೀನಿ. ನೀವು ಗಾಡಿ ತೆಗಿ ಬರ್ರಿ. ಸರಿ ಸರಿ, ಬಾ ಹೋಗೋಣ. ನೀವಿಬ್ರು ಆಮೇಲೆ ನನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟಿರಾ. ನಾನು ಫಸ್ಟ್ ಹೇಳ್ತಾ ಇರೋದು. ಅಯ್ಯೋ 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 ಅಯ್ಯೋ, ಏನ್ ಮಾಡ್ಲಿ ನಾನು? ಹೊಟ್ಟೆ ಎಲ್ಲ ಉರಿತಾಯ್ತಲ್ಲ. ಇವರೆಲ್ಲ ಇಷ್ಟು ಖುಷಿಯಾಗವ್ರಲ್ಲ. ನನ್ನ ಅಮ್ಮ ನನ್ನ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಟ್ಟು ನನ್ನ ಬಾಳ್ನೆ ಹಾಳು ಮಾಡ್ಬಿಡ್ತು. ಇವ್ರು ಇನ್ನೂ ಮದುವೆನೂ ಮಾಡ್ಕೊಂಡಿಲ್ಲ. ಎಲ್ಲ ಮೆರ್ಕೊಂಡು ತಿನ್ಕೊಂಡು ಆರಾಮಾಗವ್ರೆ. ನನಗತಿ ನೋಡು ಹೆಂಗೆ ಬಂತು ಅಂತ. ಬರೀ 2 ತಿಂಗಳು 3 ತಿಂಗಳು ಅಷ್ಟೇ ನೆನೆಯ ದುಡ್ಡು ಅದು ಇದು ಅಂತ ಆರಾಮಾಗಿದ್ದಿದ್ದು. ಆಮೇಲೆ ನನ್ನ ಗತಿ ಎಲ್ಲನೂ ಬೀದಿಗೆ ಬಂದ್ಬಿಟ್ಟೈತೆ. ನಾನಿನ್ನು ಯಾವತ್ತೂ ಚೆನ್ನಾಗಿರಲ್ಲ ಅನ್ಕೋತೀನಿ. ನಾನು ಹಿಂಗೆ ಇದ್ಬಿಡ್ತೀನಿ ಅನ್ನಿಸ್ತದೆ. ಅವಾಗೆಲ್ಲ ಮಹಾ ಮುಂದೆ ಹಚ್ಚು ಮುಂದೆ ಎಲ್ಲ ಚಾಲೆಂಜ್ ಮಾಡಿದ್ದೆ, ರಾಣಿ ಮಹಾರಾಣಿ ಥರ ಬದುಕ್ತೀನಿ ಅಂತ. ಆದರೆ ಈಗ ಆಗ್ತಾ ಇಲ್ವೇ? ರಾಣಿ ಮಹಾರಾಣಿ ಥರ ಬದುಕಬೇಕು ಅಂದರೆ ಏನೇನೋ ಮಾಡಬೇಕಿತ್ತು, ಏನೂ ಮಾಡಲಿಲ್ಲ. ನಮ್ಮ ಮಾವಿನ ಹತ್ರ ಸಂದಕನ ಇರಬೇಕಿತ್ತು, ಅದು ಇರಲಿಲ್ಲ. ಈ ಹಳ್ಳಿಗೆ ಬಂದಮೇಲೆ ಗೊತ್ತಾಯ್ತೈತೆ ನನ್ನ ಕಷ್ಟ ಏನು, ನನ್ನ ನೋವು ಏನು ಅಂತ ಇವಾಗ ಅರ್ಥ ಆಯ್ತಾಯ್ತು ನನಗೆ. ರಚ್ಚು, ಏನಜ್ಜಿ? ಅಯ್ಯ, ನಿಮ್ಮ ಹಸುಗಳೆಲ್ಲ ಬಂದ್ಬಿಟ್ಟು ನಮ್ಮ ಹೊಲ್ದಾಗೆ ಮೇಯ್ತಾವೆ. ಕುತ್ಕೊಂಡೆ ನಿಲ್ಲೇನು ಗೆಣಸ್ ಕೆಡ್ತಿದ್ಯಾ? ಬಂದ್ಬಿಟ್ಟು ಹೊಸ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಜ್ಞಾನ ಇಲ್ವೇ? ನಿಮ್ಮ ಅಮ್ಮ ಹೇಳ್ಕೊಳಿಸ್ಲಿಲ್ವೇ ನಿನಗೆ? ಮನೆ ಹೋಗ್ಬಿಟ್ಟು ಕ್ಯಾಕ್ರು ಸುಗಿದ್ಬಿಟ್ಟು ಬಂದಿದ್ದೀನಿ. ನಿಮ್ಮ ಅಮ್ಮ ಹೇಳ್ತಾಳೆ ನನ್ನ ಮಗಳ ಆಗಲೇ ಹೋಗೊಂದು ಗಂಟೆ ಆಯಿತು ಹೊಸ ನಡ್ಕೊಂಬಿಟ್ಟು ಬಂದಿತ್ತಾಳೆ ಹಂಗೆ ಹಿಂಗೆ ಅಂತ ನಿಮ್ಮ ಅಮ್ಮ ಹೇಳ್ತಾ ಇದ್ರೆ, ನೀನು ಬೀದಿನಾಗ ನಿಂತ್ಕೊಂಡು ಏನು ಮಾಡ್ತಾ ಇದೆಯಾ? ಬಾ, ಸಾರ್ ಹೊಸನೆಲ್ಲ ಇಟ್ಕೊಳ್ಳೋದು ಬಿಟ್ಬಿಟ್ಟು ಎಲ್ಲ ನೋಡು ಎಲ್ಲ ಮೇಯ್ಕೊಂಡು ಹೋಗೈತೆ. ಅದೇ ನಮ್ಮ ಹೊಲ್ದಾಗ ಏನಾರ ಬಿಟ್ಬಿಟ್ರೆ ಹಂಗೆ ನೀನು ಬಿಟ್ಬಿಡ್ತಿದ್ರ ನೀವು? ಜುಟ್ಟು ಇಟ್ಕೊಂಡು ಬರ್ತಾ ಇದ್ರಿ. ಇವಾಗ ನೋಡು ಎಲ್ಲ ಮೇದು ನಮ್ಮ ಹೊಲ ಎಲ್ಲ ಹಾಳು ಮಾಡಿ ಇಕ್ಕವೆ. ಲೇ ರಚ್ಚು, ಏನೇ ಮಾಡ್ತಾ ಇದೆ ಇಲ್ಲಿ? ನಾನು ಹೇಳಿಲ್ವೇನೆ ಹೊಸ ಹೊಡ್ಕೊಂಬಿಟ್ಟು ಬಾರೆ ಅಂತ ಹೇಳಿದ್ರೆ 1 ಗಂಟೆ ಮುಂಚೆ ಇಲ್ಲಿಗೆ ಬಂದೆ. ಇಲ್ಲಿ ಏನಾರೆ ಮಾಡ್ತಾ ಇದ್ದೆ ನೀನು? ಮಳೆ ಶಾನೆ ಬತ್ತಾಯಿತ್ತು. ಅಲ್ಲ ಹಂಗೇನೆಯ ಗುಡಿಸ್ಲತ್ರ ನಿಂತ್ಕೊಂಡಿದ್ದೆ. ಮಳೆ ನಿಂತ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು. ಮಳೆ ಇವಾಗ ನಿಲ್ತಲ್ವಾ, ಅದಕ್ಕೆ ನೀನು ಬಂದ್ಬಿಟ್ಟೆ. ಏನ್ ಮಳಕೆ ಬಂದ್ಬಿಡ್ತೀಯ ನೀನು? ಮಳೆ ನೆನ್ಕೊಂಬಿಟ್ಟು ಬಂದ್ಬಿಟ್ರೆ ನಮ್ಮ ಜಮೀನಾಗಿರೋ ಬೆಳೆ ಎಲ್ಲ ಹಾಳು ಬಿದ್ದೋದ್ರೂ ಪರವಾಗಿಲ್ಲ, ನೀನ್ ಮಾತ್ರ ಮಳೆನಾಗ ನೆನಿಬಾರ್ದು. ವ್ಯವಸಾಯ ಅಂತ ಮಾಡಿದ್ಮೇಲೆ ಬಿಸಿಲು ಮಳೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಇದೇನು ಪ್ಯಾಟೆ ಅನ್ಕೊಬಿಟ್ಟಿದ್ಯೇನು ನೀನು? ಏನೇ ಬಂದೈತೆ ನಿಂಗೆ ದೊಡ್ಡ ರೋಗ? ಅಷ್ಟೆಲ್ಲ ಹೇಳ್ಕೊಳ್ಸಿದ್ದೀನಿ, ಅಷ್ಟೆಲ್ಲ ಮಾಡಿದ್ದೀನಿ. ಹುಷಾರಾಗೆ ಹೊಸ ಹೊಡ್ಕೊಂಬಿಟ್ಟು ಬಾರೆ ಅಂತ ಹೇಳಿದ್ರೆ ನಿನಗೆ ಏನು ಬಂದಿರೋದು ಒತ್ತಗಾಲ ಅಂತ ನಿನಗೆ ಗೊತ್ತಾಯ್ತಿಲ್ಲ. ನನಗೆ ಇಲ್ಲಿರೋ ಜ್ಞಾನ ಇಲ್ಲಿರಕ್ಕಿಲ್ಲ ನಿನಗೆ. ಎತ್ತೆ ತೊಯ್ತದೆ ನಿನಗೆ ಜ್ಞಾನ ಎಲ್ಲನೂ. ಮೊದಲೆಲ್ಲ ಮುರುವ ದಿನ ಕೆಲಸ ಮಾಡ್ತಾ ಇದ್ದೆ. ಇವಾಗ ಬೆಂಗಳೂರಿಂದ ಬಂದ ಮೇಲೆ ಇಲ್ದಿರೋ ಆಟ ಎಲ್ಲ ಆಡ್ತಾ ಇದೆಯಾ ನೋಡು. ನನಗೆ ಸುಮ್ಮನೆ ಮೈ ಉರಿಸ್ಬೇಡ. ಒಂದು ಕಿತ ನಾನು ನಿನಗೆ ಹೇಳೋದು, ಹಿಂಗಿರ್ಬೇಕು ಅಂದಮೇಲೆ ಹಂಗೆ ಇದ್ಬಿಡ್ಬೇಕು. ಇಲ್ಲ ಅಂದರೆ ನನಗೆ BP ರೈಸ್ ಆಯಿತು ಅಂದರೆ ಸುಮ್ಕೆ ಬಿಡಕ್ಕಿಲ್ಲ. ದನ ನೋಡ್ಕೊಂಬಿಟ್ಟು ಬಾವಾಗೋ. ಆ ಕಡೆ ಕೊಟ್ಟಾಕಿದ್ದೀನಿ. ನಮ್ಮ ಹಸುಗಳು ಕೊಟ್ಟಾಕವ್ರಲ್ಲ ಅಲ್ಲಿ, ಮೊದಲು ಹೊಡ್ಕೊಂಡು ಹೋಗ್ರಕ್ಕ. ಇನ್ನೊಂದು ಕಿತ ನಮ್ಮ ಹೊಲದ ಕಡೆ ಎಲ್ಲ ಬಿಡಕ್ಕೆ ಹೋಗಬೇಡಿ. ನಾವು ನನಗೆ ಕಣ್ಣಿಗೆ ನೋಡ್ಕೊತಾ ಇರ್ತೀವಿ. ಹಿಂಗೆಲ್ಲ ಬಿಟ್ಬಿಟ್ರೆ ನಮಗೂ ಒಟ್ಟುರಿತದೆ. ಈಗ ನಿಮ್ಮ ಬೆಳೆಗೆ ನಾವು ಬಿಟ್ಬಿಟ್ರೆ ನಮಗೆ ಸುಮ್ಮನೆ ಆಯ್ತದ? ನೀವು ಸುಮ್ಮನೆ ಬಿಟ್ಬಿಡ್ತೀರಾ ಹೇಳಿ? ನಮಗೂ ಹಂಗೆ ಆಯ್ತದೆ ನೋಡಿ. ನಾನಿವಾಗ ಕೊಟ್ಟಿದ್ದೀನಲ್ಲ, ಈಗೆಲ್ಲನೂ ಹೊಡ್ಕೊಬಿಟ್ಟು ಹೋಗಿ ಆ ಕಡೆ. ನನ್ನ ಗಂಡ ನೋಡ್ದ ಅಂದರೆ ಸಿರು ಗ್ರಾಚಾರ ಬಿಡಿಸ್ತಾನೆ ನಿಮಗೆ. ಅಮ್ಮ, ಏನೇ ಬಂದಿರೋದು ನಿನಗೆ ದೊಡ್ಡ ರೋಗ? ಎಲ್ಲಾರ ತಗೋ ಕ್ಯಾಕುರ್ಸು ಮಕ್ಕೋಗಿಸ್ಕೊಂತ ಇದೆಯಲ್ಲ. ನಿಂಗೇನು ಮಾನ ಮುರ್ವದಿನಾಗ ಇರಬೇಕು ಅನ್ನೋದು ಗೊತ್ತಾಗಿಲ್ವಾ? ಏನು ಬೆಂಗಳೂರು ಜೀವನನೇ ಅನ್ಕೊಬಿಟ್ಟಿದ್ಯಾ? ಅಲ್ಲಿ ಮೆರೆದಲ್ಲ ಹಂಗೆ ಮೆರಿಬೋದು ಅಂತ ಮೆರಿತಾ ಇದೆಯಾ ಇಲ್ಲಿ? ಅಲ್ಲಿ ಹಂಗೆ ಮೆರೆದಿದ್ದಕ್ಕೆ ಇವತ್ತು ಬೀದಿಗೆ ಬಂದಿರೋದು. ಇಲ್ಲೂ ಹಂಗೆ ಮೆರ್ತೆ ಅಂತ ಹೇಳಿದ್ರೆ ಇನ್ನೂ ಬೀದಿಗೆ ಬಂದ್ಬಿಡ್ತೀಯಾ? ಹುಷಾರ್, ಈಗಲೇ ಹೇಳಿದ್ದೀನಿ. ಫಸ್ಟ್ ಹೋಗಿ ಹೊಸ ಹೊಡ್ಕೊಂಬಿಟ್ಟು ಬಂದು ಆಮೇಲೆ ಮಾತಾಡ್ತೀನಿ ಇರು. ನನ್ನ ಕಷ್ಟ ಎಲ್ಲನೂ ಯಾರು ಗೊತ್ತಾಗಬೇಕು? ಯಾರಿಗೆ ಹೇಳ್ಕೊಳ್ಳೋಣ ನನ್ನ ಕಷ್ಟನ? ನನ್ನ ದುಃಖ ಎಲ್ಲ ಯಾರಿಗನ ಹೇಳ್ಕೋಬೇಕು ಅಂತ ಅನ್ನಿಸ್ತೈತೆ. ಆದರೆ ಯಾರಿಗೆ ಹೇಳ್ಕೊಳ್ಳೋಣ, ಏನು ಮಾಡೋಣ ಅಂತಲೇ ಯಾಕೆ ಗೊತ್ತಾಯ್ತಿಲ್ಲ. ನನಗೆ ಎಷ್ಟು ನೋವಾಯ್ತೈತೆ. ಎಲ್ಲರೂ ಸಂದಕವ್ರೆ, ನಾನೇ ಸಂದಕ್ಕಿಲ್ಲ. ಎಷ್ಟು ನೋವಾಯ್ತೈತೆ ಅಂದರೆ ನನಗೆ. ಅದ್ರ ಜೊತೆಗೆ ಈ ಅಚ್ಚನ್ನು ಮಹಾ ಬೇರೆ ಹೊಟ್ಟೆ ಎಲ್ಲ ಉರಿಸ್ತಾರೆ.